ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ದೋಸೆ, ಪಡ್ಡು, ಇಡ್ಲಿ ಜೊತೆಗೆ ತಿನ್ನುವಂಥ ಒಂದು ಕೊಬ್ಬರಿ ಚಟ್ನಿ ತೋರಿಸ್ತೀನಿ. ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ನಾಗ ತಿಳಿಸ್ರಿ. ನಾನು ಈ ಥರ ಮಾಡ್ತೀನಿ ನೋಡಿರಿ. ಏನೇನು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಒಂದು 5 ತೊಗೊಂಡೇನಿ. ನಮ್ಗೊಂದು ಸ್ವಲ್ಪ ಖಾರ ಜಾಸ್ತಿ ಬೇಕು, ಮೀಡಿಯಮ್ ಖಾರದವು. ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಕೊತ್ತಂಬರಿ, ಒಗ್ಗರಣೆ ಕರಿಬೇವು, ಕೊಬ್ಬರಿ, ಲಿಂಬೆಹಣ್ಣು ಒಂದು ಅರ್ಧ ಸ್ಪೂನ್ ಲಿಂಬೆಹಣ್ಣಿನ ರಸ ಹಾಕಬೇಕು, ಪುಟಾಣಿ, ಕಲ್ಲುಪ್ಪು. ನೋಡಿರಿ ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿರಿ, ಎಲ್ಲರೂ ಮೆಣಸಿನ್ಕಾಯಿನ ಹಸಿವು ಹಾಕ್ತಾರೆ, ಹಿಂಗೆ ಬೇಯಿಸಿನೂ ಹಾಕ್ತಾರೆ. ನಾನು ನೋಡಿರಿ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಂಗಿಲ್ಲ, ಗ್ಯಾಸ್ಟ್ರಿಕ್ ಆಗ್ತತಿ. ಈ ಥರ ನಾನು ಇವನ್ನ ಗ್ಯಾಸ್ ಮೇಲೆ ಸುಟ್ಕೊಂಡು ಹಾಕ್ತೀನಿ. ಹಿಂಗೆ ಹಾಕೋದ್ರಿಂದ ಚಟ್ನಿ ರುಚಿ ಜೊತೆಗೆ ನಮಗೆ ಗ್ಯಾಸ್ಟ್ರಿಕ್ ಆಗಂಗಿಲ್ಲ, ತುಂಬ ರುಚಿ ಆಗ್ತೈತಿ. ಒಂದು ಸಲ ಈ ಥರ ಮಾಡ್ಕೊಂಡು ನೋಡ್ರಿ. ಚಟ್ನಿಗೆ ಈ ಥರ ಗ್ಯಾಸ್ ಮೇಲೆ ಇವನ್ನ ಸುಟ್ಕೊಳ್ರಿ. ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗೋದು ಭಾಳ. ಹಿಂಗೆ ಸುಟ್ಕೊಂಡು ಹಾಕಿರ ಗ್ಯಾಸ್ಟ್ರಿಕ್ಕು ಆಗಂಗಿಲ್ಲ, ರುಚಿನೂ ಆಗ್ತೈತಿ. ಒಂದು ಸಲ ಮಾಡಿ ನೋಡಿರಿ ಈ ಥರ. ನೋಡಿರಿ, ಯಾರೆಲ್ಲ ನನ್ನ ಚಾನಲ್ ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. ತುಂಬ ಚೆನ್ನಾಗಿ ಕಮೆಂಟ್ ಹಾಕ್ತೀರಿ, ನನಗೆ ಓದಿರೋ ಖುಷಿ ಆಗ್ತೈತಿ. ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಸಿಗ್ತೈತಿ. ಇದೇ ಥರ ಪ್ರೀತಿ ವಿಶ್ವಾಸದಿಂದ ನನಗೆ ಸಪೋರ್ಟ್ ಮಾಡಿ. ನೋಡಿ ಎಲ್ಲ ಈಗ ನೋಡಿರಿ, ಎಲ್ಲ ಮೆಣಸಿನ್ಕಾಯಿ ಚೆಂದಾಗಿ ಪೂರ್ತಿ ಸುಡಬೇಕು. ಇವನ್ನ ಎಲ್ಲೆಲ್ಲಿ ಸುಟ್ಟಿಲ್ಲ ಅಲ್ಲೆಲ್ಲ ಇಟ್ಟು ಈ ಥರ ಸುಡಬೇಕು. ನೋಡಿರಿ, ಎಲ್ಲಿಯೂ ಹಸಿ ಇರಲಾರ್ದಂಗೆ ಈ ಥರ ಇವನ್ನ ಸುಟ್ಟೇನಿ. ಇವನ್ನ ಚಟ್ನಿಗೆ ಹಾಕ್ತೇನೆ ಈಗ. ನೋಡಿರಿ, ಈಗ ಚಟ್ನಿ ಮಾಡ್ಕೊಂಬರಕ್ಕೆ ಒಂದು ಮಿಕ್ಸಿ ಬೌಲ್ ತೊಗೊಂಡೇನಿ. ಕೊಬ್ಬರಿ ಹಾಕ್ತೇನೆ. ಈ ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡ್ಕೊಂಡೇನಿ, ಸುಟ್ಕೊಂಡಿದ್ವು. ಕೊಬ್ಬರಿ ಎಷ್ಟಿರ್ತೈತಿ ಅಷ್ಟರ ಅರ್ಧ ಪುಟಾಣಿ ಹಾಕಬೇಕು. ಹುರ್ಗಡ್ಲಿ ಅಂತಿರಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು. ನೋಡಿರಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಒಂದು ಅರ್ಧ ಸ್ಪೂನು ಲಿಂಬೆ ರಸ ಇಷ್ಟು ಹಾಕಿದ್ನ ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಗ್ಯಾಸ್ ಮೇಲೆ ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋಣ. ನೋಡಿರಿ, ಸಾಸಿವೆ ಚಟ್ಪಟ್ಟನ್ಲಿ. ಈಗ ಕರಿಬೇವು. ಗ್ಯಾಸ್ ಆಫ್ ಮಾಡಿಬಿಡೋಣ. ಈ ಒಗ್ಗರಣೆನ ಚಟ್ನಿಗೆ ಹಾಕಿರ ಮುಗೀತು. ನೋಡಿರಿ, ಚಟ್ನಿಗೆ ಒಗ್ಗರಣೆ ಹಾಕ್ತಾನೆ. ಚಟ್ನಿ ರೆಡಿ. ನೋಡಿರಿ, ಕೊಬ್ಬರಿ ಚಟ್ನಿ ರೆಡಿ ಆಗೈತಿ. ಈಗ ಪಡ್ಡು ಮಾಡೋದು ತೋರಿಸ್ತಾನೆ. ಇದಕ್ಕೆ ಮೆಜರ್ಮೆಂಟ್ ನಾನು ಇನ್ನೊಂದು ವಿಡಿಯೋದಾಗ ಮಾಡ್ತಾನೆ ಅಂತ ಪಡ್ಡು ಮಾಡೋದು. ಈಗ ಇದಕ್ಕೆ ರಾತ್ರಿನ ರುಬ್ಬಿ ಉಪ್ಪು ಹಾಕಿಟ್ಟಿರ್ತಾನೆ. ಬೆಳಗ್ಗೆ ಈಗ ನೋಡಿರಿ, ಈರುಳ್ಳಿ ಹಾಕ್ತಾನೆ. ಅದಕ್ಕೆ ನಾನು ಈರುಳ್ಳಿ ಹೆಚ್ಚು ಹಾಕ್ಬೇಕು. ಈ ಥರ 4 ಈರುಳ್ಳಿ ನಾನು ಸಣ್ಣಕ್ಕೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತದೆ ಇದು. ನೋಡಿರಿ, ಈ ಥರ ಈರುಳ್ಳಿ ಹಾಕಿ ಪಡ್ಡು ಮಾಡ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತದೆ ಇದು. ಒಂದು ಮಾಡಿ ನೋಡಿರಿ. ಸೊಪ್ಪು ಹಾಕ್ತಾರೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಸೊಪ್ಪು, ಈರುಳ್ಳಿ ಹಾಕಿ ಮಾಡ್ತಾನೆ. ಈ ಸಲ ಬರೀ ಈರುಳ್ಳಿ ಹಾಕಿ ಮಾಡಾತೀನಿ. ಭಾಳ ರುಚಿ ಆಗ್ತೈತಿ, ಮಸ್ತ್ ಆಗ್ತಾವೆ ನೋಡಿರಿ. ನೋಡಿರಿ, ಮೀಡಿಯಮ್ ಉರಿ ಇಟ್ಟು ಹಂಚಿಟ್ಟಿಗೆ ಹಂಚಿಗೆ ಎಣ್ಣೆ ಹೆಚ್ಚೀನಿ. ಈಗ ಪಡ್ಡಿಗೆ ಹಾಕ್ತಾನೆ.
ಈಗ ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬಿಡೋಣ, ಆಮೇಲೆ ತಿರುಗಿ ಹಾಕೋಣ. ಈಗ ನೋಡಿರಿ, ಇವನ್ನ ತಿರುಗಿಸಿ ಹಾಕ್ತಾನೆ. ನೋಡಿರಿ, ಈಗ ಒಂದು 2 ನಿಮಿಷ ಬೇಯಿಸಿರಾತು. ನೋಡಿರಿ, ಪಟ್ಟು ರೆಡಿ ಆಗ್ಯಾವ. ಈಗ ತೆಗೆದು ಬಿಡೋಣ. ನೋಡಿರಿ, ಕೊಬ್ಬರಿ ಚಟ್ನಿ ಪಡ್ಡು ರೆಡಿ. ಪಡ್ಡು ನೋಡಿರಿ ಎಷ್ಟು ಮೆತ್ತಗಾಗ್ಯಾವು, ತುಂಬ ಚೆನ್ನಾಗಿ ಆಗ್ತಾವೆ. ಪಡ್ಡಿಂದು ಮೆಜರ್ಮೆಂಟ್ ನಾನು ಇನ್ನೊಂದು ವಿಡಿಯೋದಾಗ ತಿಳಿಸ್ತೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.